ಸರ್ಕಾರ ಸೂಚಿಸಿರುವ ಲಸಿಕೆ ಪಡೆಯುವುದು ಕಡ್ಡಾಯ ಎಂದು ಸರ್ಕಾರ ಎಲ್ಲೆಡೆ ವ್ಯಾಪಕ ಪ್ರಚಾರ ಪಡಿಸುತ್ತಿದೆ. ತುಮಕೂರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವ ನಗರ ಕುಟುಂಬ ಕಲ್ಯಾಣ ಕೇಂದ್ರ 3 ರಲ್ಲಿ ಬಾಣಂತಿಯರು ಹಾಗೂ ಪುಟ್ಟ ಕಂದಮಗಳು ಲಸಿಕೆ ಪಡೆಯಲು ಬಂದರೆ 12:30 ಕ್ಕೆ ಬೀಗ ಹಾಕಿಕೊಂಡು ಹೋಗುತ್ತಿದ್ದು ಇದನ್ನು ಕೇಳುವವರು ಯಾರು ಇಲ್ಲವೇ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಹೌದು, ಏನಿದು ಸ್ಟೋರಿ ಅಂತೀರಾ? ತುಮಕೂರು ನಗರದ ಜಿಲ್ಲಾ ಆಸ್ಪತ್ರೆಯ ಆವರಣದ ಹಿಂಭಾಗದಲ್ಲಿರುವ ನಗರ ಕುಟುಂಬ ಕಲ್ಯಾಣ ಕೇಂದ್ರದಲ್ಲಿ ನವಜಾತ ಶಿಶು ಸೇರಿದಂತೆ ಒಂದು ದಿನ ಮಗುವಿನಿಂದ 1.5 ವರ್ಷ ಮಗುವಿನವರೆಗೂ ಒಪಿವಿ, ಪೆಂಟಾ, ರೋಟಾ, ಪಿಸಿವಿ, ಐಪಿವಿ ಹಾಗೂ ಪೋಲಿಯೋ ಲಸಿಕೆ ನೀಡಲಾಗುತ್ತದೆ. ಸರ್ಕಾರ ಇದನ್ನು ಪ್ರತಿ ಗುರುವಾರ ರಾಜ್ಯಾದ್ಯಂತ ನೀಡಲು ಸೂಚಿಸಿದೆ. ಆದರೆ ಇಲ್ಲಿಗೆ ಬರುವ ಬಾಣಂತಿಯರಿಗೆ ಆಕಾಶವೇ ಚಪ್ಪರ. ಇಲ್ಲಿನ ಧೂಳೇ ಶುದ್ಧ ಗಾಳಿಯಾಗಿದೆ. ನವಜಾತ ಶಿಶುಗಳಿಗೆ ಹಾಗೂ 1.5 ತಿಂಗಳ ಮಕ್ಕಳಿಗೆ ಒಪಿವಿ, ಹೆಪಟೈಟಿಸ್ ಬಿ, ಬಿಸಿಜಿ ಲಸಿಕೆ ಹಾಗೂ 2.5 ತಿಂಗಳಿಗೆ ಒಪಿವಿ, ಪೆಂಟಾ, ರೋಟಾ, ಪಿಸಿವಿ, ಐಪಿವಿ ಹಾಗೂ ಪೋಲಿಯೋ ಲಸಿಕೆ ಪಡೆಯಬೇಕು. ನಂತರ 3.5 ತಿಂಗಳಿಗೆ ಹಾಗೂ 10 ತಿಂಗಳ ಕೂಸುಗಳಿಗೆ ಲಸಿಕೆ ಹಾಕಿಸಲು ಇಲ್ಲಿಗೆ ಬಾಣಂತಿಯರು ಬರುತ್ತಾರೆ. ಎಂದಿನಂತೆ ಬಾಣಂತಿಯರು ಲಸಿಕೆ ಪಡೆಯಲು ಬಂದಿದ್ದು ಇಲ್ಲಿ ಸಿಬ್ಬಂದಿ 12:30 ಕ್ಕೆ ಬೀಗ ಹಾಕಿಕೊಂಡು ಹೋಗುತ್ತಿದ್ದನ್ನ ಕೇಳುವವರು ಯಾರು ಇಲ್ಲವೇ ಎಂದು ಬರುವ ಬಾಣಂತಿಯರು ಹಿಡಿಶಾಪ ಹಾಕುತ್ತಾ ಹೋಗುತ್ತಿದ್ದಾರೆ. ಮೊಹಮ್ಮದ್ ಸುಲ್ತಾನ್ ಅಂತ ಬಟ್ವಾಡಿಯಿಂದ ಬಂದಿರೋದು. 12:00 ಬಂದಿರೋದು ನಾವು. ಚುಕ್ ಚುಕ್ ಮಕ್ಕಳು ತಾನು ಬಂದು ಇಲ್ಲಿ ಒಳಗಡೆನು ಬಿಟ್ಕೊಳ್ಳ ಏನಿಲ್ಲ, ಬೀಗ ಹಾಕೊಂಡು 12:00 ಬಂದಿರೋದು. ಈಗ ಬಂದು ಬೀಗ ತೆಗ್ದಿದ್ದಾರೆ ಸರ್. ಬಂದ್ಬಿಟ್ಟು ಈಗ ಹೇಳ್ತಾರೆ ಏನೇನೋ, ಅವ್ರು ಏನೇನು ಕ್ವಶನ್ ಮಾಡಿ ನಾವು, ನಮ್ಗೆ ಅದು ಗೊತ್ತಿಲ್ಲ. ಆಟೋ ಓಡಿಸೋರ್ನ ನಮ್ಗೇನು ಗೊತ್ತು ಸರ್. ಮಕ್ಕಳು ಚುಕ್ ಚುಕ್ ಮಕ್ಕಳು ಕೂತ್ಕೊಳ್ಳೋದು ಇಲ್ಲಿ, ಇಲ್ಲಿ ಆಚೆ ಕುಂತಿದ್ರು ಅವರು. ಈಗ ಬಂದು ಬೀಗ ತೆಗ್ದು ಒಳಗಡೆ ಹೇಳಿದ್ರೆ ಅವರು ನೀವು ದೊಡ್ಡವ್ರ ಮೇಲ್ಗಡೆ ಅವ್ರು ಹೇಳಬೇಕು ಆ ಥರ ಈ ಥರ ಅಂತ ಹೇಳ್ತಿದ್ದಾರೆ ಸರ್. ಏನು ಮಾಡೋದು ಹೇಳಿ, ಚುಕ್ ಚುಕ್ ಮಕ್ಕಳು ನೋಡಿ ನಾವು ಆಟೋ ಓಡಿಸೋದು ಸರ್. ಬಿ ಸಿ ಜಿ ಹಾಕ್ಸೋಕ್ಕೆ ಸರ್ 12:00 ಬಂದಿರೋದು, ಈಗ ಬಂದು ಬೀಗ ತೆಗ್ದವ್ರು. ಇಲ್ಲ ನಾವು 1 ಗಂಟೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು. ಏನು ಮಾಡೋಣ ನೀವೇ ಹೇಳಿ ಸರ್. ಈ ಥರ ಮಾಡ್ತಾರೆ ನೋಡಿ, ನೀವು ಏನು ಆ್ಯಕ್ಷನ್ ತಗೋಬೇಕು ಸರ್. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮೂಲಕ ಸಂಪರ್ಕಿಸಿದಾಗ ದೌಡಾಯಿಸಿದ ಆಡಳಿತ ಅಧಿಕಾರಿ 1:28 ಬೀಗ ತೆಗೆದಿದ್ದು ಇಲ್ಲಿನ ಆಡಳಿತ ಡಾಕ್ಟರ್ ಅನಿತಾ ಬಿ ಗೌಡ ಎಂಬುವರನ್ನ ವಿಚಾರಿಸಿದಾಗ ನಮ್ಮಲ್ಲಿ ಡಿ ಗ್ರೂಪ್ ನೌಕರರು ಇಲ್ಲ, ಆದ್ದರಿಂದ ಬೀಗ ಹಾಕುತ್ತೇವೆ ಎಂದು ಉಡಾಫಿ ಉತ್ತರ ನೀಡಿದ್ದಾರೆ. ಕನಿಷ್ಠ ಜಿಲ್ಲಾ ಆಸ್ಪತ್ರೆಯಲ್ಲಿ ಡಿ ಗ್ರೂಪ್ ನೌಕರರು ಇಲ್ಲವೆಂದು ಗೇಟ್ಗೆ ಬೀಗ ಹಾಕಿ ಬಾಣಂತಿಯರನ್ನ ಧೂಳು ಮತ್ತು ಬಿಸಿಲಿನಲ್ಲಿ ಕಾಯಿಸುವುದು ಎಷ್ಟು ಸರಿ? ಬಾಣಂತಿಯರು ಹಾಗೂ ಪುಟ್ಟ ಕಂದಮಗಳು ಲಸಿಕೆ ಪಡೆಯಲು ಕೇಂದ್ರ ಮುಂಭಾಗದಲ್ಲಿ ಭಿಕ್ಷುಕರಂತೆ ಕಾಯಬೇಕೆ ಎಂದು ನರಸಿಂಹರಾಜು, ಎಂ ಸುಲ್ತಾನ್, ಫೌಜಿಯಾ, ಅನಿತಾ ಪ್ರಶ್ನಿಸಿದ್ದಾರೆ. ಆರೋಗ್ಯ ಸಚಿವರೇ, ತುಮಕೂರು ಜಿಲ್ಲೆಯಲ್ಲಿ ಆರೋಗ್ಯ ಸೇವೆಗಳು ಮರೀಚಿಕೆಯಾಗಿದ್ದು ಕಳೆದ 6 ತಿಂಗಳಲ್ಲಿ ತಾಯಿ ಮಗು ಸಾವಿನ ಪ್ರಕರಣ, ಮಧುಗಿರಿ ತಾಲೂಕಿನಲ್ಲಿ ವೈದ್ಯರು ಮತ್ತು ಆಂಬ್ಯುಲೆನ್ಸ್ ಸೇವೆ ಸಿಗದೆ ಪುಟ್ಟಕಂದಮ್ಮನ ಸಾವಿನ ಪ್ರಕರಣ, ಮಧುಗಿರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಯಸ್ಸು ದೃಢೀಕರಣ ಪ್ರಮಾಣ ಪತ್ರಕ್ಕೆ ಮಧ್ಯವರ್ತಿಗಳ ಹಾವಳಿ, ಈ ತರಹ ಹುಡುಕುತ್ತಾ ಹೋದರೆ ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿ ಅಧೋಗತಿಯಾಗಿದೆ. ಎಷ್ಟರ ಮಟ್ಟಿಗೆ ಆರೋಗ್ಯ ಸೇವೆಗಳು ಸಿಗುತ್ತಿವೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಇನ್ನಾದರೂ ಈ ಬಗ್ಗೆ ಕ್ರಮ ಕೈಗೊಳ್ಳುವಿರಾ? ಗಜೇಂದ್ರ, ಅಮೋಕ್ ಟಿವಿ, ತುಮಕೂರು.